ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ವೆಲ್ಕಮ್ ಟು ಎಮಾಡಿ ಲಾಫ್ ಡ್ರೆಸ್ಸಿಂಗ್ ಪಿಜನ್ಸ್. ಇವತ್ತಿನ ಸ್ಪೆಷಲ್ ಎಪಿಸೋಡ್ಗೆ ನಾನು ಪ್ರತಿಯೊಬ್ಬ ಫ್ಯಾನ್ಸಿಯರ್ಸ್ಗೂ ನಾನು ಅಟ್ಲಿ ವೆಲ್ಕಮ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಲಾಫ್ಟಿಂದ 3 birds 1000 kilometers ಹಾರಿ ಬಂದಿದ್ದಾವೆ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ಅವು 3 birds ಬಗ್ಗೆ ನಾನು ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಕೊಡೋದಕ್ಕೆ ರೆಡಿ ಆಗಿದ್ದೀನಿ. ಇದ್ರ ಜೊತೆಗೆ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಏನಂದರೆ, ನಾವು ಒಂದು ಸಣ್ಣದಾಗಿ ಕ್ಯಾಂಪೇನ್ ರನ್ ಮಾಡ್ತಾ ಇದ್ದೀವಿ, ವೇರ್ ಮಾಸ್ಕ್ ಪ್ರೊಟೆಕ್ಟ್ ಯುವರ್ ಸೆಲ್ಫ್. ಯಾಕಂದರೆ ಭಾಳಷ್ಟು ಜನ ನಾವು ಲಾಫ್ಟ್ ಹತ್ರ ಬರ್ಡ್ಸಿಗೆಲ್ಲ ನಾವು ಟೈಮ್ ಕೊಡ್ತಾ ಇರ್ತೀವಿ. ಏನು ಮಾಡ್ತೀವಿ ಅಂದರೆ, ನಾವು ಮಾಸ್ಕ್ ಹಾಕೊಳ್ಳಂಗೆ ನಾವು ಡೈರೆಕ್ಟ್ ಲಾಫ್ಟ್ ಒಳಗಡೆ ಎಂಟ್ರ್ ಆಗ್ತೀವಿ. ಅದು ತಪ್ಪು ಫ್ರೆಂಡ್ಸ್. ಯಾಕಂದರೆ ಕಂಪ್ಲೀಟಾಗಿ ಮಾಸ್ಕ್ ಹಾಕೊಳ್ಳೇಬೇಕು. ಅದು ಬರ್ಡ್ಸಿಗೆ ವಿರುದ್ಧವಾಗಿ ನಾವು ಮಾಡ್ತಾಯಿದ್ದೀವಿ ಅನ್ನೋದಲ್ಲ, ನಾವು ಕಂಪ್ಲೀಟಾಗಿ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೋಬೇಕು ಅನ್ನೋದು, ನಾವು ಅದನ್ನ ಗಮನದಲ್ಲಿಟ್ಕೊಂಡು ಇದನ್ನ ಅಭ್ಯಾಸ ಮಾಡ್ಕೋಬೇಕು ಅಂತ ಒಂದು ನಾನು ನಿಮಗೆ ಕೀ ಟಿಪ್ಸ್ ಹೇಳ್ತಾ ಇದ್ದೀನಿ. ಯಾಕಂದರೆ ಭಾಳಷ್ಟು ಲೈವ್ ಎಕ್ಸಾಂಪಲ್ಸ್ ನಾವು ನೋಡಿದ್ದೀವಿ. ಭಾಳಷ್ಟು ಜನ ಕಂಟಿನ್ಯೂಸ್ ಆಗಿ ಒಂದು 1/2 ಗಂಟೆ ಜಾಗಿಂಗ್ ಮಾಡೋರು ಕೂಡ ಈಗ ಒಂದು 10 ನಿಮಿಷ ಜಾಗ್ ಮಾಡೋಕೆ ಆಗ್ತಾ ಇಲ್ಲ. ಯಾಕಂದರೆ ಅವ್ರದ್ದು ರೆಸ್ಪಿರೇಟ್ರಿ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ಏನೋ ಗೊತ್ತಿಲ್ಲ. ಆದರೆ ಖಂಡಿತ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಇಟ್ಕೋಬೇಕು. ನಾವು ಫ್ಯಾನ್ಸಿ ಮಾಡಲೇಬೇಕು, ಮತ್ತು ಇದನ್ನ ನಾವು ಪಾರೋಳ ಸಾಕಬಾರ್ದು ಅಂತ ನಾನು ಇನ್ಫಾರ್ಮೇಷನ್ ನಾನು ಇಲ್ಲಿ ನಿಮಗೆ ತಿಳಿಸ್ತಾ ಇಲ್ಲ. ಏನೊಂದೊಂದು ಕೀ ಟಿಪ್ಸು, ಇದನ್ನ ನಾವು ಯೂಸ್ ಮಾಡೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಸುತ್ತಮುತ್ತ ವಾತಾವರಣ ಚೆನ್ನಾಗಿರುತ್ತೆ. ಕಂಪ್ಲೀಟಾಗಿ ಲಾಫ್ಟ್ನ ನೀಟಾಗಿ ಇಟ್ಕೊಳೋದ್ರಿಂದ ಎನ್ವಿರಾನ್ಮೆಂಟ್ ಕೂಡ ಚೆನ್ನಾಗಿರುತ್ತೆ. ಮೇಲೆ ಬಂದು ಮತ್ತು ಬರ್ಡ್ಸ್ ಜೊತೆ ಮಕ್ಕಳು ಫ್ಯಾಮಿಲಿ ಕೂಡ ಟೈಮ್ ಕೊಡೋಕೆ ಕೂಡ ಅದು ಅನುಕೂಲ ಆಗಿರುತ್ತೆ. ಅದಕ್ಕೋಸ್ಕರ ಈ ಕಂಪೇನ್ ಜೊತೆ ನೀವು ಸಾಥ್ ಕೊಡಿ. ವೇರ್ ಮಾಸ್ಕ್ ಪ್ರೊಟೆಕ್ಟ್ ಯುವರ್ ಸೆಲ್ಫ್ ಜೊತೆಗೆ ನೀವು ಸಾಥ್ ಕೊಟ್ಟು ಖಂಡಿತ ನಿಮ್ಮ ಆರೋಗ್ಯನ ನೀವು ಕಾಪಾಡಿಕೊಂಡು ಸುತ್ತಮುತ್ತ ಇರುವ ಪ್ರತಿಯೊಬ್ಬ ಫ್ಯಾನ್ಸಿಯರ್ಸ್ಗೂ ಇದನ್ನ ಶೇರ್ ಮಾಡಿ 100% ಅವರ ಆರೋಗ್ಯ ಕೂಡ ಕಾಪಾಡೋದಕ್ಕೆ ನೀವು ಕಾರಣ ಆಗಿರ್ತೀರಿ ಫ್ರೆಂಡ್ಸ್. ಇದನ್ನ ಕಂಪ್ಲೀಟಾಗಿ ಪ್ರತಿಯೊಬ್ಬರಿಗೆ ನೀವು ಶೇರ್ ಮಾಡ್ತೀರಿ ಅಂತ ನಾನು ಅನ್ಕೊತಾ ಇದ್ದೀನಿ. ಯಾಕಂದರೆ ನಾನು ಮುಂಚೆ ಯಾವುದೂ ವಿಡಿಯೋದಲ್ಲಿ ನಾನು ಈ ಇನ್ಫಾರ್ಮೇಷನ್ ತಿಳಿಸಿದ್ದಿಲ್ಲ. ನಾನು ಯೂಸ್ ಮಾಡ್ತಾ ಇದ್ದೆ, ಆದರೆ ಇದನ್ನ ನಾನು ನಿಮಗೆ ತಿಳಿಸಿದ್ದಿಲ್ಲ. ಯಾಕಂದರೆ ಇದನ್ನ ಇದು ಕಂಪಲ್ಸರಿ, ಈ ಟೈಮಲ್ಲಿ ಭಾಳಷ್ಟು ಬರ್ಡ್ಸ್ ಮೋಲ್ಟ್ ಹೋಗ್ತವೆ. ಕಂಪ್ಲೀಟಾಗಿ ರೆಕ್ಕೆಗಳು ಕುರ್ಜಾಗೋದ್ರಿಂದ ಜಾಸ್ತಿ ಡಸ್ಟ್ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಮಾಸ್ಕ್ ಹಾಕ್ಕೊಂಡು ನೀವು ಲಾಫ್ಟ್ ಒಳಗಡೆ ಎಂಟ್ರಿ ಆಗಬೇಕು ಅನ್ನೋದು ನನ್ನ ಆಸೆ ಆಗಿದೆ. ಖಂಡಿತ ಇದು ನೀವು ಅಭ್ಯಾಸ ಮಾಡ್ಕೊಂತ ಭಾಳಷ್ಟು ಜನಕ್ಕೆ ಶೇರ್ ಮಾಡ್ತೀರಂತ ಭಾವಿಸ್ತಾ, ಈಗ ಬನ್ನಿ ಫ್ರೆಂಡ್ಸ್, ನಮ್ಮ ಲಾಫ್ಟಲ್ಲಿ ಬಂದಿರುವ 3 birds ನಾನು ನಿಮಗೆ ಇಲ್ಲಿ ಪರಿಚಯ ಮಾಡ್ಸೋಕ್ಕೆ ರೆಡಿ ಆಗಿದ್ದೀನಿ. ಲೆಟ್ಸ್ ಗೋ ಇನ್ ಟು ದ ಬರ್ಡ್ಸ್. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನನ್ನ ಕೈಯಲ್ಲಿ ಓಲ್ಡ್ ಬರ್ಡ್ ಇದೆ. ಇದು ಇದು ಲಾಸ್ಟ್ ಇಯರು 180-280 kilometers ಹಾರಿದೆ. ಬೋರ್ಡ್ ಟೈಮಲ್ಲಿ ಇದು ಬರ್ಡ್ ಮನೆಗೆ ರೀಚ್ ಆಗಿದೆ. ಈ ವರ್ಷ ಕಂಟಿನ್ಯೂಸ್ ಆಗಿ 180-1000 kilometers ಹಾರಿದೆ. ಅದರಲ್ಲಿ ಒಂದು 3 placements ಈ ಬರ್ಡ್ ತಗೊಂಡಿದೆ. ಅಂದರೆ ಇದು 500+ ಅಲ್ಲೇ ಇದು ಬರ್ಡ್ ಪ್ಲೇಸ್ಮೆಂಟ್ ತಗೊಂಡಿರೋದು. ಅದಕ್ಕಿಂತ ಮುಂಚೆ ಎಲ್ಲ ಬೋರ್ಡ್ ಟೈಮಲ್ಲಿ ಬಂದಿದೆ, ಆದರೆ ಈ ಬರ್ಡಿಗೆ ಪ್ಲೇಸ್ಮೆಂಟ್ ಸಿಗಲಿಲ್ಲ. ಇದು ನಂದು ಫೇವ್ರೇಟ್ ಬರ್ಡ್ ಇದೆ ಲಾಫ್ಟಲ್ಲಿ. ಈ ಬರ್ಡ್ನ ನಾನು ಕ್ಲೋಸಲ್ಲಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಈ ಬರ್ಡಿಂದು ವಿಂಗ್ ಪ್ಯಾಟರ್ನ್ ನೋಡಿ. ಇದು ಬ್ಲೂ ವೈಟ್ ಫ್ಲೈಟು. ಇದರ ತಂದೆ 750 ಯಾರಿದೆ, ತಾಯಿ ಅವಿನಾಶ್ ಅವ್ರ ಬ್ರೀಡು. ಅದಕ್ಕೆ ನಾನು ಪೇರ್ ಮಾಡಿದಾಗ ಈ ಬರ್ಡ್ ನನಗೆ ಸಿಕ್ಕಿರೋದು. ಈ ಬರ್ಡು 750 ಫಸ್ಟ್ ಪ್ಲೇಸ್ಮೆಂಟ್ ತಗೊಂಡಿದೆ, ಮತ್ತು 1000 kilometers ಜಸ್ಟ್ರಲ್ಲಿ ಮಿಸ್ ಆಗಿದೆ. ಹಂಗಂದರೆ ನಮ್ಮ ಕ್ಲಬ್ಬಲ್ಲಿ 25 placements ಕೊಡ್ತಾರೆ, ಅದರಲ್ಲಿ ಇದು 26th ಬರ್ಡ್. ಇದು ಹಂಗಂದರೆ ಒಂದು ಬರ್ಡು ಬೆಳಿಗ್ಗೆ ಟ್ರ್ಯಾಪ್ ಆಯಿತು, ಅದಕ್ಕೆ 25th placement ಸಿಕ್ತು. ಈ ಬರ್ಡ್ ಸಾಯಂಕಾಲ 5 ಗಂಟೆ ಸುಮಾರು ಬಂದಿದ್ದಕ್ಕೆ ಇದಕ್ಕೆ 26th placement ಸಿಕ್ಕಿದೆ. ಇದು ಲಾಫ್ಟಲ್ಲಿ ನನ್ನ ಫೇವ್ರೇಟ್ ಬರ್ಡ್. ಇದಕ್ಕೆ ನಾನು ಬ್ಲ್ಯಾಸ್ಟ್ ಅಂತ ಹೆಸರಿಟ್ಟಿದ್ದೀನಿ. ಯಾಕಂತಂದರೆ ಈ ಬ್ಲ್ಯಾಸ್ಟ್ ಲೈನ್ ಅನ್ನೋದು ನನ್ನ ಲಾಫ್ಟಿಂದ ಉಟ್ಕೊಂಡಿದೆ. ಯಾಕಂದರೆ ಇದು ಖಂಡಿತ ರೇಸಲ್ಲಿ ಬ್ಲಾಸ್ಟಿಂಗ್ ಪರ್ಫಾರ್ಮೆನ್ಸ್ ಕೊಡುತ್ತೆ, ಅದಕ್ಕೆ ಈ ಹೆಸರಿಟ್ಟಿರೋದು. ಈ ಬರ್ಡ್ ಐಸೈ ನೋಡಿ, ಯಾಕಂದರೆ ಭಾಳಷ್ಟು ಜನ ಐಸನ್ನು ನೋಡಿ ಆ ಬರ್ಡ್ನ ಸೆಲೆಕ್ಟ್ ಮಾಡಬೇಕು ಅಂತಾರೆ. ಖಂಡಿತ ಅದು ಮ್ಯಾಕ್ಸಿಮಮ್ 50% ಫೇವರ್ ಆಗಿರುತ್ತೆ. ಆದರೆ ಆರಿಸಿದ ಮೇಲೇ ಬರ್ಡ್ ಯಾವ ರೀತಿ ಇರುತ್ತೆ ಅನ್ನೋದು ಗೊತ್ತಾಗೋದು. ಆ್ಯಕ್ಚುಲಿ ಯಾವಾಗಲೂ ಇದನ್ನ ಸನ್ ಡೈರೆಕ್ಷನ್ಗೆ ಇಟ್ಕೊಂಡು ನೋಡೋದ್ರಿಂದ ಕರೆಕ್ಟಾಗಿ ಗೊತ್ತಾಗುತ್ತೆ. ಸನ್ 9-11 o'clockಲ್ಲಿ ಪ್ಲೇಸ್ ಆದರೆ ಐಸೈನು ಫುಲ್ ಶಾರ್ಪಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನಿಮ್ಮ ಕ್ಯಾಮ್ರಾದಲ್ಲಿ ಕ್ಲಿಯರಾಗಿ ಕಾಣಿಸ್ಲಿ ಅಂತ ನಾನು ಈ ಥರ ಇಟ್ಟಿದ್ದೀನಿ. ಈಗ ಬನ್ನಿ ಫ್ರೆಂಡ್ಸ್, ಸೆಕೆಂಡ್ ಯಂಗ್ ಬರ್ಡ್ ನಾನು ನಿಮಗೆ ಈಗ ಪರಿಚಯ ಮಾಡಿಸ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನನ್ನ ಕೈಯಲ್ಲಿ ಕೂಲಿದು ಮಗ.
ಇದು ಕೂಡ 1000 kilometer ಅಲ್ಲಿ ಹಾರಿದೆ. ಯಂಗ್ ಬರ್ಡ್ ಕ್ಯಾಟಗರಿಯಲ್ಲಿ 7th ಪ್ಲೇಸ್ಮೆಂಟ್ ತಗೊಂಬಂದಿದೆ. 180 to 750 kilometer ವರೆಗೆ ಇದು ಬರ್ಡ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದೆ. ಆದರೆ ಯಾವುದೇ ರೀತಿಯಲ್ಲಿ ಇದಕ್ಕೆ ಬರ್ಡಿಗೆ ಪ್ಲೇಸ್ಮೆಂಟ್ ಸಿಕ್ಕಿಲ್ಲ. ಏಕೆಂದರೆ ಮ್ಯಾಕ್ಸಿಮಮ್ ಆಗಿ ಈ ಬರ್ಡ್ 750 33rd ಪ್ಲೇಸ್ಮೆಂಟ್ ತಗೊಂಡಿದೆ. ಇನ್ನು ಬೇರೆ ರೇಸಸ್ ಎಲ್ಲ ಬೋರ್ಡಿಂಗ್ ಟೈಮಲ್ಲಿ ರೀಚ್ ಆಗಿದೆ, ಪ್ಲೇಸ್ಮೆಂಟ್ ಮಾತ್ರ ಇದಕ್ಕೆ ಸಿಗೋಕ್ಕಾಗಲಿಲ್ಲ. ಈ ಬರ್ಡಿಂದು ವಿಂಗ್ ಪ್ಯಾಟರ್ನ್ ತೋರಿಸ್ತೀನಿ. ಈ ಬರ್ಡಿಂದ ಐಸೈ ನೋಡಿ ಫ್ರೆಂಡ್ಸ್, ಈ ಬರ್ಡ್ ನನ್ನ ಲಾಫ್ಟಿಗೆ ಮೊದಲನೇ ಬಂದಿರೋದು 1000 ಅಲ್ಲಿ. ಲಿಬ್ರೇಷನ್ ಆಗಿರೋದು 5th, ಬರ್ಡ್ ಬಂದಿರೋದು 7th. ವೈಟ್ ಬ್ಯಾಕ್ಗ್ರೌಂಡ್ ಇದೆ, ಸೇಮ್ ತಾಯಿಗೂ ಇದೇ ಥರ ಐಸೈನ್ ಇತ್ತು, ಹಾಗಾಗಿ ತಾಯಿನ ಹೆಸರಿಟ್ಟಿದ್ದೀನಿ ಇದಕ್ಕೆ ಕೂಲಿ ಅಂತ. ಇಲ್ಲಿ ನೋಡ್ಬೋದು ಇದು ಕೂಲಿ, ಇದು ತಮ್ಮ, ಅದು ಅಣ್ಣ ಇವತ್ತು ತೋರಿಸಿರೋದು, ಇದು ತಮ್ಮ. ಈ ಬರ್ಡ್ ಕೂಡ 1000 ಬಂದಿದೆ. ಈ ಬರ್ಡ್ 750 kilometer 11th ಪ್ಲೇಸ್ಮೆಂಟ್ ತಗೊಂಡಿದೆ. ಅದಕ್ಕಿಂತ ಮುಂಚೆ ಬೇರೆ ರೇಸಸ್ ಎಲ್ಲ ಬೋರ್ಡಿಂಗ್ ಟೈಮಲ್ಲಿ ರೀಚ್ ಆಗಿದೆ. ಮತ್ತು 1000 kilometer ಮೊನ್ನೆ 18th ಶನಿವಾರ ಬೆಳಿಗ್ಗೆ 9 ಬರ್ಡ್ ಬಂದಿದೆ. ಈಗ ಈ ಬರ್ಡಿಂದು ವಿಂಗ್ ಪ್ಯಾಟರ್ನ್ ತೋರಿಸ್ತೀನಿ. ಬರ್ಡಿಗೆ ಫೆದರ್ಸ್ ಎಲ್ಲ ಭಾಳ ಚೆನ್ನಾಗಿತ್ತು ರೇಸ್ ಟೈಮಲ್ಲಿ ಕೂಡ, ಬರೋ ಟೈಮಲ್ಲಿ ಕೂಡ ಚೆನ್ನಾಗಿದೆ. ಆದರೆ ಇದಕ್ಕೆ ಶಿಖರ ಅಟ್ಯಾಕ್ ಮಾಡೋದ್ರಿಂದ ಬರ್ಡ್ ಸ್ಲೋ ಆಗಿ ಲೇಟಾಗಿ ರಿಟರ್ನ್ ಆಗಿದೆ. ಇಲ್ಲಿ ನೋಡ್ಬೋದು ಇನ್ನು ರೆಕ್ಕೆ ಬರ್ತಾಯಿದ್ದಾವೆ, ಈ ಕಡೆ ಕೂಡ ರೆಕ್ಕೆ ಬರ್ತಾಯಿದ್ದಾವೆ. ಬರ್ಡಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ನಾನು ಅದನ್ನ ನೀಟಾಗಿ ನಿಮಗೆ ತೋರಿಸ್ತಾ ಇಲ್ಲ. ಇಲ್ಲಿ ನೋಡಿ, ಇದನ್ನ ಈ ಬರ್ಡಿಂದ ಐಸೈನ್ ತೋರಿಸ್ತೀನಿ. ಆ ಬರ್ಡ್ಗೂ ಈ ಬರ್ಡ್ಗೂ ಸ್ವಲ್ಪ ಡಿಫ್ರೆನ್ಸ್ ಇದೆ ಅಣ್ಣಗೆ ತಮ್ಮಗೆ. ಆ್ಯಕ್ಟಿವ್ನೆಸ್ಸಲ್ಲಿ ನೋಡೋದಾದರೆ ಬರ್ಡ್ ಅಣ್ಣನಕ್ಕಿಂತ ತಮ್ಮನೇ ಭಾಳ ಆ್ಯಕ್ಟಿವ್ ಇದೆ. ಬರ್ಡ್ ಯಾವಾಗಲೂ ಲಾಫ್ಟಲ್ಲಿ ಇದ್ರದ್ದೇ ಜಾಸ್ತಿ ಆರ್ಭಟ ಇರುತ್ತೆ. ಫ್ರೆಂಡ್ಸ್ ನೋಡಿದ್ರಲ್ಲ, ನಮ್ಮ ಲಾಫ್ಟಲ್ಲಿ 3 ಬರ್ಡ್ಸು 1000 ರಿಟರ್ನ್ ಆಗಿ ಒಳ್ಳೆ ಅಚೀವ್ಮೆಂಟ್ ಮಾಡಿಕೊಟ್ಟಿದ್ದಾವೆ. 3 ಬರ್ಡು ಬಂದು 100% ರಿಟರ್ನ್ ನಮಗೆ ಕೊಟ್ಟಿದ್ದಾವೆ. ಈ 3 ಬರ್ಡ್ ಒಳ್ಳೆಯವು, ಇನ್ನು ಬೇರೆ ಬರ್ಡು ಕೆಟ್ಟವು ಅಂತ ಅಲ್ಲ. ಈ 3 ಬರ್ಡ್ ಹಾರಿದ್ದಾವೆ. ಈ 3 ಬರ್ಡ್ ಹೆಂಗಿರ್ತವೆ, 6 ಬರ್ಡ್ ಹೆಂಗಿರ್ತವೆ, ಮತ್ತು ಲೈನೇಜ್ ಹೆಂಗಿರುತ್ತೆ, ಬರ್ಡ್ ಕ್ವಾಲಿಟಿ ಹೆಂಗೆ ಚೆಕ್ ಮಾಡ್ಕೋಬೇಕು, ಐಸನ್ ಹೆಂಗಿರಬೇಕು ಅನ್ನೋದು ಒಂದು ಐಡಿಯಾ ಬರುತ್ತೆ ಹೊಸ ಫ್ಯಾನ್ಸಿಯರ್ಸಿಗೆ ಅಂತ ನಾನು ಬರ್ಡ್ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಹಾಗಂತ ಬೇರೆ ಬರ್ಡ್ ಹಾರಿಲ್ಲ ಅನ್ನೋದಲ್ಲ, ಬೇರೆ ಬರ್ಡು ಕೆಟ್ಟು ಇದ್ದಾವೆ, ಲೈನೇಜ್ ಚೆನ್ನಾಗಿಲ್ಲ ಅಂತ ಅಲ್ಲ, ಎಲ್ಲವೂ ಚೆನ್ನಾಗಿರ್ತವೆ. ನಾವು ಯಾವಾಗ ಪ್ರಾಕ್ಟಿಕಲ್ ಆಗಿ ಅವನ್ನ ಲೈನಿಗೆ ಆರಿಸಿ ನಾವು ಎಕ್ಸ್ಪೀರಿಯೆನ್ಸ್ ಪಡ್ಕೊತೀವಿ ಅವಾಗೇ ಗೊತ್ತಾಗೋದು ಬರ್ಡ್ ಕ್ವಾಲಿಟಿ ಹೆಂಗಿರುತ್ತವೆ, ನಾವೇನು ಮಾಡಿದ್ದೀವಿ, ನಾವು ಏನೆಲ್ಲ ಮಾಡಬೇಕು ಅನ್ನೋದು ಒಂದು ಐಡಿಯಾ ಬರುತ್ತೆ ಫ್ರೆಂಡ್ಸ್. ಬೇರೆ ಬರ್ಡ್ಸ್ ಕೂಡ ಒಂದು 6 ಬರ್ಡ್ಸ್ ನಮ್ಮ ಲಾಫ್ಟಲ್ಲಿ 750 ಹಾರಿದ್ದಾವೆ, ಇವು 3 ಬರ್ಡ್ ಬಿಟ್ಟು. ಆ ಬರ್ಡ್ ಕೂಡ ನಾನು ಸ್ಟಾಕ್ ಮಾಡ್ಕೊಂಡೆ, ಯಾಕಂದರೆ ಕೆಲವೊಂದು ಬರ್ಡ್ ಜಲ್ಲಿ ರಿಕವರ್ ಆಗಲಿಲ್ಲ, ಅದ್ರ ಜೊತೆಗೆ ಒಂದು ಬರ್ಡು ನಮಗೆ ಲೈನೇಜು ಇದ್ದಿಲ್ಲ, ಆ ಲೈನೇಜ್ನ ಕಾಪಾಡ್ಕೋಬೇಕು ಉಳಿಸ್ಕೋಬೇಕು ಅನ್ನೋದಕ್ಕೋಸ್ಕರ 2 ಬರ್ಡ್ನ ಸ್ಟಾಕಲ್ಲಿ ಹಾಕ್ಕೊಂಡೆ. ಇನ್ನು ಮ್ಯಾಕ್ಸಿಮಮ್ ಆಗಿ ಈ 3 ಬರ್ಡ್ ರೆಡಿ ಇದ್ದವು. ಇವು ಅಣ್ಣ ತಮ್ಮ 2 ಒಂದು ಬರ್ಡನ್ನಾಗಲಿ ಬರುತ್ತೇನೋ ಅನ್ನೋ ಧೈರ್ಯ ಮಾಡ್ಕೊಂಡು ನಾನು ಹಾಕಿದೆ. 100% ಇವೆರಡು ಬಂದವು, ಹೆಸರು ತಂದುಕೊಟ್ಟವು. ಇವತ್ತಿನ ವಿಡಿಯೋ ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಬಂದಿರುವ 1000 kilometer ಬರ್ಡ್ಸ್ಗಳ್ದು ಮಾಹಿತಿ ಕೊಟ್ಟಿದ್ದೀನಿ. ನೆಕ್ಸ್ಟ್ ಬರುವ ವೀಡಿಯೋಸ್ ಎಲ್ಲವೂ ಅಟ್ರ್ಯಾಕ್ಟಿವ್ ಆಗಿರುತ್ತೆ. ಯಾಕಂತಂದರೆ ನೆಕ್ಸ್ಟ್ ಬರುವ ಫ್ಯೂಚರ್ ವೀಡಿಯೋಸಲ್ಲಿ ನಾನು ನಮ್ಮ ಕ್ಲಬ್ಬಲ್ಲಿರೋ ಬೇರೆ ಬೇರೆ ಫ್ಯಾನ್ಸಿಯರ್ಸ್ ಎಲ್ಲರದು ನಾನು ಮಾಹಿತಿ ತಿಳಿಸ್ತೀನಿ. ಅಂದರೆ ಅವ್ರದ್ದು ಲಾಫ್ಟ್ ವಿಸಿಟ್ ಕೊಟ್ಟು ಅವರು ಬರ್ಡ್ಸ್ನ ಯಾವ ರೀತಿ ರೆಡಿ ಮಾಡ್ತಾರೆ, ಮತ್ತು ಅವ್ರ ಬರ್ಡ್ಸ್ ಕ್ವಾಲಿಟಿ ಹೆಂಗಿರ್ತವೆ, ಮತ್ತು ಅವ್ರ ಲಾಫ್ಟ್ ಹೆಂಗಿದೆ, ಅವ್ರ ಮೇಂಟೆನೆನ್ಸ್ ಏನಿದೆ, ಅವ್ರ ಫುಡ್ ಏನು ಕೊಡ್ತಾರೆ, ಎಲ್ಲವೂ ಕಂಪ್ಲೀಟಾಗಿ ಡಿಸ್ಕ್ರಿಪ್ಷನಲ್ಲಿ ನಾನು ಅವನ್ನ ಇನ್ಕ್ಲೂಡ್ ಮಾಡಿಕೊಂಡು ಒಂದು ಅಟ್ರ್ಯಾಕ್ಟಿವ್ ವೀಡಿಯೋಸ್ನ ನಿಮಗೋಸ್ಕರ ತಂದೇ ತರ್ತೀನಿ. ಆ ವೀಡಿಯೋಸು ಅತಿ ಶೀಘ್ರದಲ್ಲಿ ನಿಮಗೆ ಸಿಗುತ್ತೆ. ಇವತ್ತಿನ ವೀಡಿಯೋ ನೋಡಿ ನಿಮಗೆ ಇಷ್ಟವಾದರೆ ಈ ವಿಡಿಯೋನ ಖಂಡಿತ ನೀವು ಲೈಕ್ ಮಾಡಿ ಫ್ರೆಂಡ್ಸ್, ಮತ್ತು ಇನ್ನಷ್ಟು ವೀಡಿಯೋಸ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಥ್ಯಾಂಕ್ ಯು ಒನ್ ಆ್ಯಂಡ್ ಆಲ್.